Hey guys, welcome back to YouTube channel. ಸೊ ಗೆಟ್ ರೆಡಿ ವಿತ್ ಅಸ್ ವಿಡಿಯೋ ಮಾಡ್ತಾ ಇದ್ದೀವಿ ಆ್ಯಂಡ್ ಫಸ್ಟ್ ಟೈಮ್ ಈ ವಿಡಿಯೋ ಮಾಡ್ತಾ ಇರೋದು, ಗೊತ್ತಿಲ್ಲ ಹೆಂಗೆ ಬರುತ್ತೆ ಅಂತ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ನಾವು ಯಾವುದೇ ಫೌಂಡೇಶನ್ಸ್ ಕೈ ಆಡಿಸ್ತಾ ಇರೋದಕ್ಕೆ ಕ್ಯಾಮ್ರಾ ಶೇಕ್ ಆಗ್ತಾ ಇದೆ ಅದಕ್ಕೆ. ಸೊ ಇವತ್ತು ನಾವು ಯಾವ ಫೌಂಡೇಶನ್ಸ್ ಅಥವಾ ಯೂಶಲಿ ಯೂಸ್ ಮಾಡೋ ಥರ ನಾವು ಇವತ್ತುವರೆಗೂ ಯಾವುದು ಯೂಸ್ ಮಾಡಿಲ್ಲ ಗೈಸ್. ಅಂದ್ರೆ ಜಾಸ್ತಿ ಲೇಯರ್ಸ್ ಎಲ್ಲ ಯೂಸ್ ಮಾಡ್ತಾರೆ ಅಲ್ವಾ, ಒಂದೊಂದು ಲೇಯರ್ಗೆ ಒಂದೊಂದು ಕ್ರೀಮ್ ಪ್ರಾಡಕ್ಟ್ ತಗೊಂತಾರೆ. ಸೊ ನಾವು ಆ ಥರ ಎಲ್ಲ ಏನು ಯೂಸ್ ಮಾಡಿಲ್ಲ. ಆ್ಯಕ್ಚುಲಿ ಒಂದು ಮೇಕಪ್ ವಿಡಿಯೋ ಮಾಡಿದ್ವಲ್ಲ, ಸೊ ಅವಾಗ ಒಂದ್ಸಲ ನಮ್ಮ ಅಣ್ಣ ಮದುವೆಗೆ ಅಂತ ತೊಗೊಂಡಿದ್ವಿ ಕೆಲವೊಂದು ಪ್ರಾಡಕ್ಟ್ಸ್. ಬಟ್ ಇವಾಗ ಎಲ್ಲ ಖಾಲಿ ಆಗಿಲ್ಲ, ಅದು ಮೋಸ್ಟ್ಲಿ ಎಕ್ಸ್ಪೈರಿ ಆಗಿಲ್ಲ, ಬಿಸಾಕ್ಬಿಟ್ವಿ. ಸೊ ಈಗ ಜಾಸ್ತಿ ನಾವು ಆ್ಯಕ್ಚುಲಿ ಮೇಕಪ್ಪೇ ಮಾಡ್ಕೊಂಡ್ರೆ ಲೈಕ್ ಇದು ಕ್ರೀಮ್ಸು, ಐಲೈನರ್, ಲಿಪ್ಸ್ಟಿಕ್ ಇಷ್ಟೇ ನಾವು ಯೂಸ್ ಮಾಡೋದು. ಸೊ ಇಷ್ಟೇ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಇವತ್ತು ನಾವು ಯಾವ ಥರ ಮೇಕಪ್ ಹಾಕ್ತೀವಿ. ಆ್ಯಂಡ್ ಆ ಮೇಕಪ್ ನಿಮ್ಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ ಕೂಡ ನೀವು ಕಮೆಂಟ್ ಮಾಡಿ, ಓಕೆನಾ? ಸೊ ಇನ್ನೂ ಏನಾದರೂ ಇಂಪ್ರೂವ್ ಮಾಡ್ಕೊಳ್ಳೋ ಅಂತ ಇದ್ರೂ ಕೂಡ ಕಮೆಂಟ್ ಮಾಡಿ ಹೇಳಿ. ಸೊ ಇವಾಗ ಲೆಟ್ಸ್ ಗೆಟ್ ಸ್ಟಾರ್ಟೆಡ್ ಟು ಟುಡೇಸ್ ವ್ಲಾಗ್. ಆ್ಯಂಡ್ ಅದಕ್ಕಿಂತ ಮುಂಚೆ ನಾವು ಯಾವ ಸ್ಯಾರಿ ವೇರ್ ಮಾಡ್ತಾ ಇದ್ದೀವಿ ಅಂತ ಕೂಡ ಈ ವಿಡಿಯೋಲಿ ನಿಮ್ಗೆ ತೋರಿಸ್ತೀವಿ. ಸೊ ಇದು ಅರ್ಷಿತಕ್ಕ ಸ್ಯಾರಿ, ಸಾಫ್ಟ್ ಸಿಲ್ಕ್, ರೆಡ್ ಆ್ಯಂಡ್ ಬ್ಲ್ಯಾಕ್. ವಾವ್, ಫುಲ್ಲು ಓಕೆ. ನನ್ನ ಫೇವ್ರೆಟ್ ಸ್ಯಾರಿ ಇದು ಬ್ಲೌಸ್ ಮೈಸೂರು ಸಿಲ್ಕ್ ಸ್ಯಾರಿ ಗೈಸ್. ನಮ್ಮಮ್ಮ ಇಸ್ಕೊಟ್ಟಿರೋದು ನೋಡಿ, ಸೂಪರ್ ಆಗಿದೆ ಅಲ್ಲ? ಇದು ನನ್ನ ಮೇಲೆ ಹೆಂಗೆ ಕಾಣುತ್ತೆ ಅಂತ ನೋಡ್ತೀರಾ ಇವತ್ತಿಗೂ. ಬ್ಲೌಸ್ ಮತ್ತೆ ಇದು ಸ್ಯಾರಿ. ಓಕೆ, ನೆಕ್ಸ್ಟ್. ಓಕೆ, ಸೊ ಇಬ್ಬರದು ಮ್ಯಾಚಿಂಗ್ ಆ್ಯಕ್ಚುಲಿ. ಸಿ ಬ್ಲ್ಯಾಕ್ ಆ್ಯಂಡ್ ಅಂದರೆ ನಂದು ಫುಲ್ ಬ್ಲ್ಯಾಕು, ಅಕ್ಕದು ಫುಲ್ ರೆಡ್ಡು. ಆ್ಯಂಡ್ ಇದು ಸ್ಯಾರಿ, ಇದು ಬ್ಲೌಸ್. ಅಷ್ಟೇ, ನಾವು ಸ್ಟಾರ್ಟ್ ಮಾಡೋಣ. ಎಷ್ಟು ಕೆ ಜಿ? ಅಲ್ಲ, ಮೇಕಪ್ ಹಾಕೋದು ಗ್ರಾಮ್ಸ್ ತಾನೆ. 1 kg ಕೂಡ ಇರಲ್ಲ, ಗ್ರಾಮ್ ಲೆಕ್ಕ ಅಷ್ಟೇ. ಗ್ರಾಮ್ ಲೆಕ್ಕ ಮೇಕಪ್. ಹಾಫ್ kg ನೋಡಿ ಗೈಸ್, ನ್ಯಾಚುರಲ್ ಬ್ಯೂಟಿ. ನಾವೇನು ಮೇಕಪ್ ಹಾಕೊಂಡಿಲ್ಲ ಆ್ಯಕ್ಚುಲಿ, ಇವಾಗ ಹಾಕ್ಕೊಂತೀವಿ. ಏನಿಲ್ಲ ಗೈಸ್, ಸಿಂಪಲ್. ನಿಮ್ಗೆ ಈ ವಿಡಿಯೋ ಬೋರ್ ಆಗಲ್ಲ, ನೋಡಿ ಎಂಜಾಯ್ ಮಾಡ್ತೀರ ನೀವು ಕೂಡ, ಓಕೆನಾ? ಮೇಕಪ್ ಅಥವಾ ಡ್ರೆಸ್ಸಿಂಗ್ ಏನಾದರೂ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏರ್ ಸೆಟ್ ಮಾಡ್ಕೊಬಿಡೋಣ. ಸೊ ಅದಕ್ಕೋಸ್ಕರ ನಾನಿವತ್ತು ಅಗಾರೋ ಏರ್ ವಾಲ್ಯೂಮ್ನೈಸರ್ ಯೂಸ್ ಮಾಡ್ತಾ ಇದ್ದೀನಿ, ಡ್ರೈಯರ್. ಸೊ ಈ ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ನಿಮ್ಗೆ ಕೊಡಲೇಬೇಕು, ಯಾಕೆಂದರೆ ಆ್ಯಕ್ಚುಲಿ ಇದು 3-in-1 ಸ್ಪೀಡ್ ಪ್ರೊಟೆಕ್ಷನ್ ಇದೆ. ನೋಡಿ, ಈ ಥರ ಸೌಂಡ್ ಬರುತ್ತೆ. ಇದ್ರದ್ದು ಮೈನಸ್ ಪಾಯಿಂಟ್ ಏನಂದರೆ ಹೆವಿ ಸೌಂಡ್ ಗೈಸ್, ಮಾತಾಡೋಕ್ಕಾಗಲ್ಲ ನಾನು ಏರ್ ಸ್ಟ್ರೈಟನ್ ಮಾಡಿಕೊಂಡು. ಸೊ ಇದು ಸ್ಟೈಲ್ ಮಾಡ್ಕೋಬೋದು ಯಾವ ಥರ ಬೇಕಾದರೂ. ಬಟ್ ಇನ್ನೊಂದು ಮೈನಸ್ ಪಾಯಿಂಟ್ ಏನು ಅಂತಂದರೆ ಲಾಂಗ್ ಸ್ಟೇ ಇರಲ್ಲ ಇದರಲ್ಲಿ ಸ್ಟೈಲ್ ಮಾಡಿಕೊಂಡ್ರೆ, ಬಟ್ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸೊ ನಾನಿವಾಗ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಸೊ ಈಗ ನಾನು ಸ್ಟೈಲ್ ಮಾಡಿಕೊಂಡು ಕೂದಲನ್ನು ತೋರಿಸ್ತೀನಿ ನಿಮ್ಗೆ ಯಾವ ಥರ ಕಾಣಿಸುತ್ತೆ, ಯಾವ ಥರ ಕರ್ಲ್ಸ್ ಬರುತ್ತೆ, ಯಾವ ಥರ ಸ್ಟೈಲ್ ಮಾಡ್ಕೋಬೋದು ಅಂತ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ನಾವೀಗ ಹಿಂಗೆ ಸ್ಟೈಲ್ ಮಾಡಿದಾಗ ಇದು ಸ್ಕ್ಯಾಲ್ಪಿಂದ ಸ್ಟ್ರೈಟನ್ ಆಗಲ್ಲ. ಸೊ ಇಲ್ಲಿ ಆಫಿಂದ ಸ್ಟ್ರೈಟನ್ ಆಗುತ್ತೆ. ಸೊ ದಟ್ ಸ್ಕ್ಯಾಲ್ಪ್ ಸ್ವಲ್ಪ ಫ್ರಿಝಿಯಾಗಿ ಅಥವಾ ವೇವಿ ಆಗಿರುತ್ತೆ. ಯಾಕಂದರೆ ನನ್ನ ಕೂದಲು ಸ್ವಲ್ಪ ಕರ್ಲಿ ಇರೋದ್ರಿಂದ ವೇವಿಯಾಗಿ ಕಾಣಿಸುತ್ತೆ. ಹಂಗೆ ಸಾಕು. ಇಲ್ಲಿಂದ ಇಲ್ಲಿ ಸ್ವಲ್ಪ ಸ್ಟ್ರೈಟಾಗಿ ಅಥವಾ ಸ್ಟೈಲಿಂಗ್ ಆಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಯಾರಾದರೂ ಈ ಒಂದು ಪ್ರಾಡಕ್ಟ್ ಬೇಕು ಅಂತಂದರೆ ಲೈಕ್ ಬೈ ಮಾಡ್ಬೋದು. ಬಟ್ ನಂತರ ಫ್ರಿಝಿ ಏರ್ ಇರೋರಿಗೆ ಐ ಥಿಂಕ್ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಇನ್ನೂ ಸ್ವಲ್ಪ ಲಾಂಗ್ ಸ್ಟೇ ಇರಬೇಕು ಅಂತಂದರೆ ನೀವು ಬೇರೆ ಪ್ರಾಡಕ್ಟ್ಸ್ಗೆ ಹೋಗ್ಬೋದು. ಬಟ್ ಈ ಒಂದು ಪ್ರಾಡಕ್ಟ್ ಕೂಡ ಚೆನ್ನಾಗಿದೆ. ಆ್ಯಂಡ್ ಯಾರಾದರೂ ನೀವು ಬೈ ಮಾಡಬೇಕು ಅಂದರೆ ಇದು ನೈಕಾ, ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲ ಥರ ವೆಬ್ಸೈಟ್ಸಲ್ಲೂ ಸಿಗುತ್ತೆ. ನೋಡಿ, ಈ ಥರ 3-in-1 ಇಲ್ಲ, ಆ್ಯಕ್ಚುಲಿ 3-in-1 ಸೆಟ್ಟಿಂಗ್ಸ್ ಇದೆ. ಇಲ್ಲಿ ಆಫ್ ಇರುತ್ತೆ, ಹಿಂಗಿದ್ರೆ ಆಫು, ಹಿಂಗೆ ಮಾಡಿಕೊಂಡ್ರೆ ಬ್ಲೋ ಡ್ರೈ ಆಗುತ್ತೆ. ಈ ಥರ ಬ್ಲೋ ಡ್ರೈ ಆಗುತ್ತೆ. ಆ್ಯಂಡ್ ಇನ್ನೊಂದು ಸ್ಟೆಪ್ ಟರ್ನ್ ಮಾಡಿದ್ರೆ ಹೀಟ್ ಆಗುತ್ತೆ. ಯಾ, ನನಗೆ ಇಷ್ಟ ಆಯಿತು.
ಆ್ಯಂಡ್ ನಿಮಗೂ ಇಷ್ಟ ಆಗಿದ್ರೆ ನಿಮಗೂ ಬೈ ಮಾಡಬೇಕು ಅಂತ ಅನ್ಸಿದ್ರೆ ನೀವು ಬೈ ಮಾಡ್ಬೋದು. ಆ್ಯಂಡ್ ಪ್ರೈಸ್ ಕೂಡ ಈಗ ಕಮ್ಮಿ ಆಗಿದೆ. ಆ್ಯಕ್ಚುಲಿ ನಾನು ಇದನ್ನು ಬೈ ಮಾಡಿದಾಗ 1999 ಇತ್ತು. 2000 ರುಪೀಸ್ಗೆ 1 ರೂಪಿ ಕಮ್ಮಿ ಇತ್ತು. ಈಗ 1800 1850ಗೆಲ್ಲ ಸಿಗುತ್ತೆ, ನೀವು ಬೈ ಮಾಡ್ಬೋದು. ಸೊ ಈಗ ಯಾವ ಥರ ಸ್ಟೈಲ್ ಮಾಡ್ಕೊತೀನಿ ಅಂತ ಈ ವಿಡಿಯೋ ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಗೈಸ್, ಈಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹೆಂಗೆ ಬರುತ್ತಂತ ಗೊತ್ತಿಲ್ಲ ನಮಗೂ, ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು. ಸೊ ಲೆಟ್ಸ್ ಗೆಟ್ ಸ್ಟಾರ್ಟೆಡ್ ಟು ಟುಡೇಸ್ ವ್ಲಾಗ್. ಓಕೆ. ಸೊ ನಾವಿವಾಗ ನನಗೆ ಅಲರ್ಜಿ ಆಗಿರೋದ್ರಿಂದ ಡಾಕ್ಟರ್ ಈ ಕ್ರೀಮ್ ಕೊಟ್ಟಿದ್ರು ನನಗೆ. ಸೊ 2 to 3 ಇಯರ್ಸಿಂದ ನಾನು ಸೇಮ್ ಕ್ರೀಮ್ ಯೂಸ್ ಮಾಡ್ತಾ ಇರೋದು. ಸೊ ಸೆಟಾಫಿಲ್ ಅಂತ. ನಾನು ಕೂಡ SPF 50, ನಿಮ್ಗೆ ಆಲ್ರೆಡಿ ಗೊತ್ತಲ್ಲ, ಸನ್ಸ್ಕ್ರೀನ್ ನನ್ನ ಫೇವ್ರೆಟ್. ಸೊ ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟು ಫೇಸ್ ವಾಶ್ ಮಾಡಿದ್ದೀವಿ. ಸೊ ಈಗ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊಳ್ಳೋಣ. 1 ಪಿಂಚ್ ಆಫ್ ಸನ್ಸ್ಕ್ರೀನ್. ಎದುರುಗಡೆ ಮಿರರ್ ಇದೆ ಗೈ, ಸೊ ಮಿರರ್ ನೋಡಿಕೊಂಡು ಅಪ್ಲೈ ಮಾಡ್ಕೊತೀವಿ. ನನ್ನ ಹತ್ರ ಕ್ಲೆನ್ಸರ್ ಕೂಡ ಇದೆ ಗಾಯ್ಸ್. ಅದರಲ್ಲೇ ಕ್ಲೆನ್ಸ್ ಮಾಡ್ದ. ನಾನು ಅದನ್ನ ಯಾಕೋ ಜಾಸ್ತಿ ಯೂಸ್ ಮಾಡಲ್ಲ. ಬಟ್ ಅದು ಈ ಕ್ರೀಮ್ ಏನಾದರೂ ಖಾಲಿ ಆದರೆ ಅದು. ಲೈಟ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕಿದೇನಿಲ್ಲ, ಒಂದೇ ಕ್ರೀಮ್ ಗೈಸ್, ಅವಳು ಒಂದೇ ಕ್ರೀಮ್ ಯೂಸ್ ಮಾಡೋದು. ನೋಡಿ ಆದರೆ ಎಷ್ಟು ನ್ಯಾಚುರಲ್ ಬ್ಯೂಟಿ. ಹೌದು, ನಾವು ಯಾವಾಗಲೂ ನ್ಯಾಚುರಲ್. ನಾವು ಮೇಕಪ್ಪು ಕ್ರೀಮು ಎರಡೇ ಕ್ರೀಮು. ಓಕೆ, ನಾವು ಫೌಂಡೇಶನ್ ಎಲ್ಲ ಯೂಸ್ ಮಾಡೋದಿಲ್ಲ. ಡ್ಯೂ ಟು ನಮ್ಮ ಸ್ಕಿನ್ನ ನಮಗೆ ಡ್ಯಾಮೇಜ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಯಾವಾಗ ಒಂದ್ಸಲ ಯೂಸ್ ಮಾಡ್ಬೋದು, ಅದೇನು ತಪ್ಪಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಸ್ಕಿನ್ ಇಂಪಾರ್ಟೆಂಟು. ಮೇಕಪ್ಗೋಸ್ಕರ ಯಾರಾದರೂ ಅವ್ರ ಮುಖ ಹಾಳು ಮಾಡ್ಕೊಂಡು ಬಟ್ ಯಾವಾಗಾದರೂ ಯೂಸ್ ಮಾಡ್ಬೋದು. ಸೊ ಗೈಸ್ ನೋಡಿ, ಆಯಿಲಿ ಆಗಿದೆಯಲ್ಲ, ನನಗೂ ಅದೇ ಇಷ್ಟ. ನನಗೂ ಅದೇ ಇಷ್ಟ. ನಮ್ಮ ಕಿಟಕಿಯಿಂದ ಈ ಕಡೆ ಬೆಳಕು ಬರ್ತಾ ಇದೆ, ಅದಕ್ಕೆ ಸ್ವಲ್ಪ ಶೇಡ್ಸ್ ಏರುಪೇರು ಆಗ್ತಾ ಇದೆ. ಸೊ ಈಗ ನೆಕ್ಸ್ಟ್ ಮಾಯ್ಶ್ಚರೈಸರ್ ಆಯಿತು, ಇದಾಯಿತು. ಈಗ ನಾನು ನೆಕ್ಸ್ಟ್ ಈಗ ಫೇಸ್ ಕ್ರೀಮ್ ಹಾಕ್ತಾ ಇದ್ದೀನಿ. ನಾನು ಎಷ್ಟು ದಿವಸ ಆಯ್ತು ಎಲ್ಲ ಯೂಸ್ ಮಾಡಿ ಗೊತ್ತಾಗ ನನಗೆ. ಸೊ ಈಗ ಕಾಜಲ್ ಹಾಕೊಳ್ಳೋಣ. ನೀರನ್ನು ನೋಡ್ಕೊಂಡು ಹಾಕ್ತೀನಿ. ಓಕೆ. ಸೊ ಗೈಸ್, ನನ್ನ ಫೇವ್ರೆಟ್ ಪಾರ್ಟ್ ಮೇಕಪ್ಪಲ್ಲಿ ಕಾಜಲ್ ಹಾಕೋದು ನನಗೆ ತುಂಬ ಇಷ್ಟ. ನೋಡಿ ಸ್ವಲ್ಪ ಲೈಟ್ ಇದಾಗ್ತಾ ಇದೆಯಲ್ಲ, ಸೊ ಕಾಜಲ್ ನನಗೆ ತುಂಬ ಇಷ್ಟ. ನಿಮ್ಗೆ ಯಾವ್ದು ಇಷ್ಟ? ಸೇಮ್ ಕಾಜಲ್ ಮತ್ತು ಐಲೈನರ್. ಸೊ ಅವಳು ಐಲೈನರ್ ಹಾಕ್ತಾ ಇದ್ದಾಳೆ. ನಂಗೆ ಯಾಕೋ ಇಲ್ಲಿ ಮೇಲೆ ಐಲೈನರ್ ಹಾಕೊಳ್ಳೋದು ನನಗೆ ಇಷ್ಟ ಆಗ್ತಾ ಇಲ್ಲ. ಕಾಜಲ್ ಒಂದೇ ನಾನು ಪ್ರಿಫರ್ ಮಾಡ್ತಾ ಇರೋದು. ಬಟ್ ಇವತ್ತು ಹಾಕೊಳ್ಳೋ ಬೇಡ ಅನಿಸ್ತಾ ಇದೆ, ಹಾಕೊಳ್ಳಲ್ಲ, ನನಗೆ ಇಷ್ಟ ಸಾಕು ಅನ್ಸುತ್ತೆ. ಸೊ ಈಗ ಬೇಡ. ಸೊ ಈಗ ಇದು ಒಂದು ಲಾಂಗ್ ಬಿಫೋರ್ ಆರ್ಡರ್ ಮಾಡಿದ್ದು ಇದು ಐಬ್ರೋ ಫಿಲ್ಲರ್, ಐಬ್ರೋ ಡ್ರಾಯಿಂಗ್ ಅಂತ ಇದೆ. ಏನೋ ಒಂದು ಪರ್ಪಲ್ ಆ್ಯಪಲ್ ಅಪ್ಲಿಕೇಶನಲ್ಲಿ ಸಿಕ್ತು. ಸೊ ಅದ್ರಲ್ಲಿ ನಾನು ಆರ್ಡರ್ ಮಾಡಿದ್ದು. ಇದರ ಒಂದು ಬ್ರಷ್ ಕೊಟ್ಟಿದ್ದಾರೆ. ಸೊ ಈ ಬ್ರಷ್ನ ಯೂಸ್ ಮಾಡಿಕೊಂಡು ಇದರಲ್ಲಿ ಒಂದು 3-4 ಕಲರ್ಸ್ ಇದೆ. ಬ್ಲಾಕ್ ಇದೆ, ಡಾರ್ಕ್ ಬ್ರೌನ್ ಇದೆ. ಸೊ 2 ಕಲರ್ ಇದು ಮಾಡಿ ಹಾಕೊಳ್ಳೋಣ. ಬ್ರೌನ್ ಯೂಸ್ ಮಾಡ್ತೀನಿ ನಾನು. ಸೊ ಬ್ರೌನ್ ಯೂಸ್ ಮಾಡ್ತೀನಿ, ನೋಡೋಣ ಹೆಂಗೆ ಬರುತ್ತೆ. ಫ್ರೇಮ್ ಇದೆ ಗೈಸ್. ಇದೆಲ್ಲ ನನಗೂ ಗೊತ್ತಿಲ್ಲ ಗೈಸ್, ಹೆಂಗೆ ಯೂಸ್ ಮಾಡಬೇಕು ಅಂತ. ನೀವು ನೋಡಿಸ್ಕೊಂಬಿಟ್ಟಲ್ಲ, ಅದಕ್ಕೆ ಕೊಟ್ಟೆ ಒಂದು ನಿಮಿಷ, ಪರವಾಗಿಲ್ಲ, ಅದು ಕೊಡಲ್ಲ, ಬೇಡ ಬಿಡು. ಸೊ ಗೈಸ್ ನೋಡಿ, ಏನಾದರೂ ಚೇಂಜಸ್ ಇದೆಯಾ? ಇಷ್ಟೇ ಲೈಟಾಗಿ ಹಾಕೊಂಡಿದ್ದೀನಿ. ಓಕೆ, ಇದು ನಾನು ಡೈಲಿ ಯೂಸ್ ಮಾಡಲ್ಲ. ಇವತ್ತೇನೋ ವೀಡಿಯೋ ಸ್ವಲ್ಪ ಅಟ್ಲೀಸ್ಟ್ ನಿಮಗಾದ್ರೂ ಬೋರಿಂಗ್ ಅನ್ಸ್ಬಾರ್ದಲ್ವ, ಇಷ್ಟೇ ನಾ ಪ್ರಾಡಕ್ಟ್ಸು ಅಂತ. ಸೊ ಅದಕ್ಕೋಸ್ಕರ ಇದೆ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ನಂದು ಐಲೈನರ್ ಆಯಿತು. ಹಾಕಿರೋ ಥರ ಕಾಣಿಸ್ತಿಲ್ಲ. ಕ್ಲೋಸಪ್ ಕಾಣಿಸ್ತಾ? ಸೊ ಈಗ ಐಲೈನರ್ ಕಾಜಲ್ ಇಲ್ಲ ಕುತ್ಕೊಂಡು ಹಾಕೋ. ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ತಾರೆ. ಸ್ಯಾಟಿಸ್ಫ್ಯಾಕ್ಷನ್ ಇಸ್ ಇಂಪಾರ್ಟೆಂಟ್ ಅಲ್ಲ ಗೈಸ್. ಸೊ ಅವಳು ಕಾಜಲ್ ಹಾಕೊಂತ ಇದ್ದಾಳೆ.
ಸೊ ಕಾಜಲ್ ಮತ್ತು ಐಲೈನರ್ 2 ಹಾಕ್ಕೊಂಡೆ. ಸೊ ಆಯಿತು, ಈಗ ಲಿಪ್ಸ್ಟಿಕ್ ಹಾಕ್ಕೊಳ್ಳೋಣ. ಸೊ ಗೈಸ್, ಇದು ಸ್ವಿಸ್ ಬ್ಯೂಟಿಯಲ್ಲಿ ತೊಗೊಂಬಂದೆ, ಅಂದರೆ ಒಂದು ಶಾಪಲ್ಲೇ ತೊಗೊಂಡೆ. ಬಟ್ ಇದು ಏನೋ ತುಂಬ ಡ್ರೈ ಆಗಿದೆ. ನೋಡೋಕ್ಕೆ ನೋಡಿ ಚೆನ್ನಾಗಿದೆ ಕಲರ್, ಆ್ಯಕ್ಚುಲಿ ರೆಡ್ ಸ್ವಲ್ಪ ಮರೂನಿಶ್ ಲಿಪ್ಸ್ಟಿಕ್ ಇದು ಚೆನ್ನಾಗಿದೆ. ಬಟ್ ಹಾಕ್ಕೊಂಡ್ರೆ ತುಂಬ ಡ್ರೈ ಅನಿಸ್ತಾ ಇದೆ, ಅದಕ್ಕೆ ಲಿಪ್ ಬಾಮ್ ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ. ಈಗ ಲಿಪ್ಸ್ಟಿಕ್ ಹಾಕ್ಕೊಳ್ಳೋಣ. ಎಷ್ಟು ನಿಧಾನ ಮಾಡ್ತಾಳೆ ನೋಡಿ ಗೈಸ್. ಬೊಟ್ಟು ಸೊ ಒಂದಷ್ಟು ಕಲರ್ಫುಲ್ ತೊಗೊಂಬಂದಿದ್ದೀನಿ. ಬಟ್ ಇದರಲ್ಲಿ ಚೆನ್ನಾಗಿ ಕಾಣುತ್ತಾ ನೋಡೋದಿತ್ತು, ಟ್ರೈ ಮಾಡು. ವಿಚ್ ಕಲರ್ ಸ್ಯಾರಿ ಯು ಆರ್ ವೇರಿಂಗ್? ಬ್ಲ್ಯಾಕ್ ಅಲ್ಲ ಅಪ್ಪ, ನಾನು ಐಲೈನರ್ ಇಟ್ಕೊಂಡ್ಯಾ? ನಂಗೆ ಐಲೈನರ್ ಇಷ್ಟ ಅಪ್ಪ. ಸಿಲ್ವರ್ ಕಲರು, ಚಿಕ್ಕದು ಪುಟಾಣಿ ಸ್ಟಿಕ್ಕರ್, ಇದಿಷ್ಟ ನನಗೆ. ಬಟ್ ಇದು ಏನಂದರೆ ಒಂದೊಂದ್ಸಲ ಗ್ಲೂ ಬಂದ್ಬಿಡುತ್ತೆ ನೋಡಿ, ಇದೊಂದು. ಓಕೆ, ಈಗ ಇಷ್ಟೇ ನಮ್ಮ ಮೇಕಪ್ಪು. ಆ್ಯಂಡ್ ಇದೊಂದು ಚೂರು ಸ್ವಲ್ಪ ಹೈಲೈಟ್ ಮಾಡ್ಕೊಳ್ಳೋಣ, ಬ್ಲಷ್ ಹಾಕ್ಕೊಳ್ಳೋಣ ಲಿಪ್ಸ್ಟಿಕ್ ಯೂಸ್ ಮಾಡಿಕೊಂಡು. ಸೊ ಫಸ್ಟ್ ಅದಿತಿಗೆ ಹಾಕ್ಬಿಡ್ತೀನಿ, ಆಮೇಲೆ ನಾನು ಹಾಕ್ಕೊತೀನಿ. ನಂಗೆ ಬೇಡ ಅನ್ಸುತ್ತೆ. ಸ್ವಲ್ಪ ಆ ಕಡೆ ಟ್ಯಾಪ್ ಮಾಡ್ಕೊ, ಹಿಂಗೆ ಮಾಡ್ಕೊ, ಹಿಂಗೆ. ನಾನು ಸ್ವಲ್ಪ ಹಾಕ್ಕೊತೀನಿ, ಸ್ವಲ್ಪ ಜಾಸ್ತಿ ಇಲ್ಲ. ಕಾಣಿಸ್ತಿಲ್ಲ ಅಲ್ಲ, ಹಂಗೆ ಹಾಕ್ಕೊಳ್ಳೋದು ನಾವು. ಸೊ ಈಗ ಔಟ್ಫಿಟ್ ಚೇಂಜ್. ಸೊ ಗೈಸ್, ನಮ್ಮ ಔಟ್ಫಿಟ್ ನೋಡಿ ಹೆಂಗಿದೆ ಅಂತ ಕಾಮೆಂಟ್ ಮಾಡಿ. ಸೊ ಈಗ ಫಸ್ಟ್ ಇಯರಿಂಗ್ಸ್ ಹಾಕ್ಕೊಂಡ್ಬೇಡ ಗೈಸ್. ಇಯರಿಂಗ್ಸ್ ನೀನು ಹಾಕ್ಕೊಂಡ ಅದಿತಿ? ಫಸ್ಟ್ ನಮ್ಗೆ ಆ್ಯಕ್ಚುಲಿ ಟ್ರೆಡಿಷ್ನಲ್ ಲುಕ್ ಅಂದ್ರೂ ಇಷ್ಟ ನನಗೆ. ಬಟ್ ಆ್ಯಕ್ಚುಲಿ ಒಂದು ವಿಡಿಯೋಲ್ಲಿ ಮಾಡ್ರನ್ ಲುಕ್ ಇಷ್ಟ ಅಂತ ಹೇಳಿದ್ರು. ಬಟ್ ಸ್ಟಿಲ್ ಯಾರು? ಮಮ್ಮಿ, ಅರ್ಷಿತಕ್ಕ ಎಲ್ಲರೂ. ಇಯರಿಂಗ್ಸ್ ಆಯಿತು. ಇದು ಚೈನ್ ಇದೆ ಇಲ್ಲಿ ಅಂತ ಗೈಸ್, ಚೋಕರ್ ಸೆಟ್ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಇದು ಚೆನ್ನಾಗಿರಲ್ಲ ಅಲ್ಲ, ಇದೆ ಇಲ್ಲಿ. ಸೊ ಈಗ ಬ್ಯಾಂಗಲ್ಸ್ ಹಾಕ್ಕೊಂಡ್ಬಿಡ್ತೀನಿ. ಗಾಜಿಂದಿದೆ, ಬಟ್ ಅದೆಲ್ಲ ಮಿಕ್ಸ್ ಆಗಿಬಿಟ್ಟಿದೆ ಗೈಸ್, ಅದನ್ನು ಒಂದು ದಿವಸ ಸಿಗ್ರಿಗೇಟ್ ಮಾಡಬೇಕು. ಅದಕ್ಕೆ ಯಾವುದೋ ಒಂದು ಸಿಕ್ತು ಮ್ಯಾಚ್ ಆಗುತ್ತೆ. ಸೊ ಕಂಪ್ಲೀಟ್ ನಮ್ಮ ಔಟ್ಫಿಟ್ ನಿಮಗೆ ತೋರಿಸ್ತೀವಿ ಹೆಂಗಿದೆ ಅಂತ ಹೇಳಿ. ಸೊ ನಿಮ್ದಾಯ್ತಾ? ಸೊ ಬೇಸ್ ಇಷ್ಟೇ. ನಾನು ಕೂದಲು ಹೇರ್ಸ್ ಬಿಟ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ, ಸೊ ಅದಕ್ಕೆ ಇಲ್ಲಿ ಕ್ಲಿಪ್ ಹಾಕ್ಬಿಟ್ಟಿದ್ದೀನಿ. ಸೊ ನಾವು ಹೇರ್ಸ್ ಬಿಟ್ಕೊಂಡಿದ್ದೀನಿ. ಸೊ ಹೆಂಗಿದೆ ನಮ್ಮ ಸ್ಯಾರಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆಯಾ ಅಂತ ಹೇಳಿ. ಹೌದು, ಆ್ಯಂಡ್ ನಾವು ಹೆಂಗೆ ಕಾಣಿಸ್ತಿದ್ದೀವಿ ಅಂತ ಕೂಡ ಹೇಳಿ. ಸೊ ಈಗ ನಿಂತ್ಕೊಂಡು ತೋರಿಸ್ತೀನಿ. ಇಬ್ರು ಮ್ಯಾಚಿಂಗು. ಈ ಗಾಳಿಗೆಲ್ಲ ಆಡ್ತಿದೆ ಗೈಸ್. ಸೊ ಗೈಸ್, ಇದಾಗಿತ್ತು ನಮ್ಮ ಗೆಟ್ ರೆಡಿ ವಿತ್ ಅಸ್ ವಿಡಿಯೋ. ಆ್ಯಂಡ್ ನಿಂಗೆ ಏನಾದರೂ ಹೇಳೋಕ್ಕಿದೆಯಾ? ನಥಿಂಗ್ ಟು ಸೇ, ನಥಿಂಗ್ ಟು ವರಿ. ಸೊ ಇಷ್ಟೇ ಗೈಸ್, ನಾವೇನಾದರೂ ಮದುವೆಗೆ ಅಥವಾ ಏನಾದರೂ ಫಂಕ್ಷನ್ಸ್ಗೆ ಹೋಗ್ಬೇಕಂದ್ರೆ ಇಷ್ಟೇ ಮೇಕಪ್ ಪ್ರಾಡಕ್ಟ್ಸ್ ಯೂಸ್ ಮಾಡೋದು. ಆ್ಯಕ್ಚುಲಿ ಇದರಲ್ಲೂ ಕೆಲವೊಂದು ಸ್ಟಿಕ್ ಮಾಡ್ತೀವಿ. ಡ್ರೆಸ್ ಸ್ಯಾರಿ ಯಾವತ್ತೂ ಎಲ್ಗೂ ಹಾಕ್ಕೊಂಡು ಹೋಗಿಲ್ಲ, ಮೋಸ್ಟ್ ಪ್ರಾಬಬ್ಲಿ ಮದುವೆಗೆ ಅಷ್ಟೇ ಹಾಕ್ಕೊಂಡು ಹೋಗಿದ್ದೀವಿ. ಆ್ಯಂಡ್ ಈ ಸೀರೆ ಬಂದು ರೀಸೆಂಟಾಗಿ KLM ಅಲ್ಲಿ ತೊಗೊಂಡಿದ್ದು, ನಮ್ಮಮ್ಮ ಕೊಡಿಸಿದ ಸೀರೆ. ಎಸ್, ಈ ಸೀರೆ ಆ್ಯಕ್ಚುಲಿ ಈ ಮೆಟೀರಿಯಲಲ್ಲಿ ಮೈಸೂರು ಸಿಲ್ಕ್ ರೆಡ್ ಸ್ಯಾರಿ ನಾನು ತೊಗೋಬೇಕಂದ್ರೆ ತುಂಬ ದಿವಸದಿಂದ ಆಸೆ ಇತ್ತು. ಆ್ಯಂಡ್ ಫೈನಲಿ ನಮ್ಮಮ್ಮ ನನಗೆ ಅನುಷಾಗ್ ಇಬ್ಬರಿಗೂ ಕೊಡಿಸಿದ್ದಾರೆ. ಆ್ಯಂಡ್ ಅವಳು ಯಾವಾಗ ವೇರ್ ಮಾಡ್ತಾಳೆ ಗೊತ್ತಿಲ್ಲ, ಯಾಕಂದರೆ ಇನ್ನೂ ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ಕೊಂಡಿಲ್ಲ ಅವಳು. ಸೊ ನಾನು ಮಾಡಿಸ್ಕೊಂಡಿದ್ದೀನಿ. ಆ್ಯಂಡ್ ನಿನ್ನ ಸೀರೆ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ? ಏನಿಲ್ಲ, ಮತ್ತೆ ಬಂದಿದೆಯಲ್ಲ, ಏನಿಲ್ಲ, ಯಾವುದೋ ಒಂದಿದೆಯಲ್ಲ ಟ್ರೋಲು. ಸೊ ಗೈಸ್, ಸೊ ಇದಾಗಿತ್ತು ನಮ್ಮ ವಿಡಿಯೋ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ
ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಯಾವ ಥರ ನಿಮಗೆ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರೋಂಥ ಒಂದು ಕಂಟೆಂಟ್ ನಾವೇ ಕ್ರಿಯೇಟ್ ಮಾಡಿಕೊಂಡು ಇಲ್ಲ ಹುಡುಕಿ ಒಂದು ಸೂಪರ್ಬ್ ಆಗಿರೋ ವಿಡಿಯೋ ಜೊತೆ ಬರ್ತೀವಿ. ಆದಷ್ಟು ಬೇಗ ಬರ್ತೀವಿ. ಅಂಟಿಲ್ ದೆನ್ ಕೀಪ್ ಸೊ ಆ್ಯಂಡ್ ಕೆಲವೊಂದು ಶಾರ್ಟ್ಸ್ ಕೂಡ ಹಾಕಿರ್ತೀವಿ, ನೋಡಿ ಆ್ಯಂಡ್ ಲೈಕ್ ಮಾಡಿ ಇಷ್ಟ ಆದರೆ. ಓಕೆನಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬಾಯ್ ಬಾಯ್.